ನಮಸ್ಕಾರ ಮೇಡಮ್. ನಮಸ್ತೆ. ಈಗ ನಮ್ಮ ಗ್ರೀನ್ ಫೌಂಡೇಶನ್ ಸಂಸ್ಥೆಯಿಂದ ಈ 10 ತರಹದ ಸಾವಯವ ದ್ರವರೂಪದ ಗೊಬ್ಬರಗಳನ್ನು ತಯಾರಿಕೆ ಮಾಡ್ತೀರಲ್ವಾ, ಈಗ ಯಾಕೆ ಮಾಡ್ತೀರಿ ಅಂತೇಳಿ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ತೀರಾ ಮೇಡಮ್? ನಾವು ಗ್ರೀನ್ ಫೌಂಡೇಶನ್ ಸಂಸ್ಥೆ ಮೂಲಕ ಈ MKSP ಕಾರ್ಯಕ್ರಮದ ಯೋಜನೆಯಡಿಯಲ್ಲಿ ಈ ಸಾವಯವ ಪರಿಕರಗಳನ್ನ ಅಂದರೆ ದ್ರವರೂಪದ ಗೊಬ್ಬರಗಳನ್ನ ಮತ್ತು ಈ ಒಂದು ಗಿಡಗಳಿಗೆ ರೋಗ ಮತ್ತು ಪೀಡೆಯ ನಿಯಂತ್ರಣಕ್ಕೋಸ್ಕರ ಈ ಒಂದು ಸಾರಗಳನ್ನ ಈ ಸೊಪ್ಪು ಅಥವಾ ಈ ಒಂದು ಗಿಡಮೂಲಿಕೆಗಳಿಂದ ತಯಾರಾದಂಥ ಸಾರಗಳನ್ನ ಮಾಡಿಸ್ತಾ ಇದ್ದೀವಿ. ಇದು ಯಾಕಪ್ಪ ಅಂತಂದರೆ ನಮ್ಮಲ್ಲಿ ಸಾವಯವ ಕೃಷಿನ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ ರೈತರಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ಇದುವರೆಗೆ ಸಾಕಷ್ಟು ತರಬೇತಿಗಳಲ್ಲಿ ನಾವು ಸಾವಯವ ಕೃಷಿನ ಹೆಂಗೆ ಮಾಡಬೇಕು, ಸಾವಯವ ಕೃಷಿಗೆ ಬೇಕಾದಂಥ ವಸ್ತುಗಳು ಯಾವ್ಯಾವು ಮತ್ತು ಅದರ ಮೂಲಕ ಯಾವ ರೀತಿಯಲ್ಲಿ ನಾವು ನಮ್ಮಲ್ಲೇ ಸಿಗ್ತಕ್ಕಂಥ ಈ ಒಂದು ವಸ್ತುಗಳನ್ನ ಬಳಸ್ಕೊಂಡು ಹೆಂಗೆ ನಾವು ಅದರಲ್ಲಿ ಕೆಲವು ದ್ರವರೂಪದ ಗೊಬ್ಬರಗಳಾಗಿರ್ಬೋದು, ಕಷಾಯಗಳಾಗಿರ್ಬೋದು ಮಾಡಿಕೊಂಡು ಅದನ್ನು ನಮ್ಮ ಭೂಮಿಗೆ ನಮ್ಮ ಗಿಡಗಳಿಗೆ ಕೊಡ್ತಾ ಅದರ ಮೂಲಕ ನಾವು ಸಾವಯವ ಕೃಷಿಯನ್ನು ಅಭಿವೃದ್ಧಿಪಡಿಸಬೇಕು ಅನ್ನೋದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ನಾವು ಸಾವಯವ ಕೃಷಿಯಲ್ಲಿ ಕೂಡ ಒಂದು ಮೀನೆಣ್ಣೆ ಕೂಡ ಮಾಡ್ಬೋದು. ಈ ಮೀನೆಣ್ಣೆನು ನಾವು ಪ್ರತಿಯೊಂದು ಬೆಳೆಗೂ ಕೂಡ ಯಾವುದು ಹೂವು ಕಾಯಿ ಕಟ್ಟುತ್ತೋ ಪ್ರತಿ ಬೆಳೆಗೂ ಕೂಡ ಕೊಡ್ಬೋದು. ಯಾಕಪ್ಪ ಅಂದರೆ ಆ ಒಂದು ಹೂವು ಕಟ್ಟೋ ಟೈಮಲ್ಲಿ ಈ ಮೀನೆಣ್ಣೆಯನ್ನು ಸ್ಪ್ರೇ ಮಾಡಿದರೆ ಹೂವನ್ನು ಕೂಡ ಚೆನ್ನಾಗಿ ಕಟ್ಟುತ್ತೆ ಮತ್ತು ಕಾಯಿನೂ ಕೂಡ ಚೆನ್ನಾಗಿ ಬರುತ್ತೆ, ಕೊನೆಗೆ ಇಳುವರಿನೂ ಕೂಡ ಅಷ್ಟೇ ಉತ್ತಮವಾಗಿ ಬರುತ್ತೆ. ಇದು ನಾವು ಯಾವ ತರಕಾರಿ ಬೆಳೆಗಂತೂ ಖಂಡಿತ ಯೂಸ್ ಮಾಡಲೇಬೇಕು. ಯಾಕಂದರೆ ಅದು ಹೂವು ಕಾಯಿ ಕಟ್ಟೋದು ಜಾಸ್ತಿ, ಹಂಗಾಗಿ ಈ ಒಂದು ಮೀನೆಣ್ಣೆನ ಇದಕ್ಕೆ ನಾವು ತಯಾರು ಮಾಡಿಕೊಂಡು ಸ್ಪ್ರೇ ಮಾಡಿದರೆ ಖಂಡಿತ ಉತ್ತಮವಾದ ಇಳುವರಿಯನ್ನು ಪಡ್ಕೋಬೋದು. ನಾವು ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು 1/2 ಕೆಜಿ ಮೀನು ಮತ್ತು 1/2 ಕೆಜಿ ಬೆಲ್ಲ ಇಷ್ಟೇ. ಇದು ಕನಿಷ್ಠ ಒಂದು ಪ್ಲಾಸ್ಟಿಕ್ ಡಬ್ಬೆ ಇರುತ್ತಲ್ವ, ಆ ಡಬ್ಬೆ ಒಳಗೆ ಎರಡೂ ಮಿಕ್ಸ್ ಮಾಡಿ ಹಾಕಿಬಿಟ್ಟು 21 ದಿನ ಇಡಬೇಕು ಅದನ್ನ. ಆ 21 ದಿನ ಆದ ನಂತರ ಒಂದು ಹೂವಿನ ಪರಿಮಳ ಬರುತ್ತೆ. ಆ ಹೂವಿನ ಪರಿಮಳ ಬಂದಾಗ ಅದು ನಾವು ಬಳಕೆ ಮಾಡ್ಬೋದು ಅನ್ನೋ ಅದು ನಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬೆ 2 ಕೆಜಿಯಷ್ಟು ಪ್ಲಾಸ್ಟಿಕ್ ಡಬ್ಬೆ ತೊಗೊಳ್ರಿ, ಮತ್ತು 1/2 ಕೆಜಿ ಮೀನು ಈ ಥರ ಸಣ್ಣಗೆ ಪೀಸ್ ಪೀಸಾಗಿ ಕಟ್ ಮಾಡ್ಕೋಬೇಕಾಗುತ್ತೆ, ಮತ್ತು ಬೆಲ್ಲ 1/2 ಕೆಜಿ, ಮತ್ತು ಈ ಥರ ಪುಡಿ ಮಾಡ್ಕೋಬೇಕು ಬೆಲ್ಲನ. ವೇಸ್ಟ್ ಆದ ಬೆಲ್ಲನೂ ಪರವಾಗಿಲ್ಲ, ಇವೆರಡನ್ನೂ ಸೇರಿಸಿ ಒಂದು ಈ ಡಬ್ಬೆಗೆ ತುಂಬಬೇಕಾಗುತ್ತೆ. ಅದೇ ರೀತಿಯಾಗಿ ಈಗ ಮೀನು ಯಾವ ರೀತಿ ಹಾಕಿದೀವೋ ಬೆಲ್ಲನೂ ಕೂಡ ಅದೇ ರೀತಿಯಾಗಿ ಈ ಡಬ್ಬಿಗೆ ತುಂಬಬೇಕಾಗುತ್ತೆ. ಈ ಥರ ಎರಡೂ ತುಂಬಿಟ್ಟು ಇದಕ್ಕೆ ಮುಚ್ಚಳ ಬರುತ್ತಲ್ವಾ, ಈ ರೀತಿಯಾಗಿ ಬಿಗಿಯಾಗಿ ಮುಚ್ಚಿಬಿಡ್ಬೇಕು. ಇದನ್ನ ಮುಚ್ಚಿಬಿಟ್ಟು ಈ ಥರ ಪ್ರೆಸ್ ಮಾಡಿ ಎರಡು ಸೇರ್ಕೊಂತಾರೆ. ಈ ಥರ ಪ್ರತಿದಿನ ಬೆಳಿಗ್ಗೂ ಸಾಯಂಕಾಲ ಈ ಥರ ಮಾಡ್ತಾ ಇರಬೇಕು, ಬೆಳಿಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ. ಹಾಂ ಹೌದು, ಮುಚ್ಚಳ ತೆಗಿಯಂಗೆ ಇಲ್ಲ ನೀವು ಯಾವುದೇ ಕಾರಣಕ್ಕೆ. 21 ದಿನ ಆದಮೇಲೆ ಮುಚ್ಚಳ ತೆಗೆದ್ರೆ ಹೂವಿನ ಪರಿಮಳ ಬರುತ್ತೆ ಒಂದು, ಅವಾಗ ಇದು ರೆಡಿಯಾಗಿದೆ ನಮಗೆ ಎಣ್ಣೆ ಸಿಗುತ್ತೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಅವಾಗ 21 ದಿನವರೆಗೂ ತೆಗಿಬೇಡ್ರಿ ಇದನ್ನ ಮುಚ್ಚಳನ. ಮತ್ತೆ 21ನೇ ದಿನದಲ್ಲಿ ಮತ್ತೆ ಸೋಸ್ಬೇಕಾಗುತ್ತೆ. ಇದನ್ನ ಸೋಸಿ ಬಟ್ಟೆಯಿಂದ ಸೋಸ್ಬಿಡ್ರಿ, ಇಲ್ಲ ಕಾಫಿ ಸೋಸೋದಿರುತ್ತಲ್ವ ಆ ಥರದ್ದು ತಗೊಂಡು ಸೋಸ್ಬಿಡ್ರಿ. ಈ ಥರ ಮೀನು ಮತ್ತು ಬೆಲ್ಲ ಡಬ್ಬಕ್ಕೆ ತುಂಬಿದ ನಂತರ 21 ದಿನ ಆದಮೇಲೆ ಎಣ್ಣೆ ನಾವು ದ್ರವಣ ಬರುತ್ತೆ ಇದರಲ್ಲಿ. ಆ ದ್ರವಣವನ್ನು ಯಾವ ರೀತಿ ನಾವು ತೆಗಿಬೇಕಂತಂದರೆ ಈ ಗೋಣಿಚೀಲ ಇರುತ್ತೆ, ಈರುಳ್ಳಿಗೆ ತಗೊಳ್ಳೋಂಥ ಒಂದು ಗೋಣಿಚೀಲ ಇರುತ್ತೆ, ಅದರಲ್ಲಿ ಫಸ್ಟಿಗೆ ಹಾಕ್ಬಿಟ್ಟು ಎಲ್ಲ ಎಣ್ಣೆ ತೆಗೆಯೋದು. ಅದರಲ್ಲಿ ಮುಳ್ಳಿರುತ್ತೆ, ಸಣ್ಣ ಬಟ್ಟೆ ತಗೊಂಡು ನಾವು ಈ ಥರ ಮಾಡೋಕ್ಕೆ ಹೋದರೆ ಕೈಗೆಲ್ಲ ಚುಚ್ಚುತ್ತೆ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ.
ಗೋಣಿ ಚೀಲ ತಗೊಂಡು ಸೋಸ್ಬಿಟ್ಟು ಮತ್ತೆ ಒಂದು ಡಬ್ಬಿ ಒಳಗೆ ಹಾಕೋಬೇಕಾಗುತ್ತೆ. ನಾವು ಸಣ್ಣ ಡಬ್ಬಿ ಎಣ್ಣೆ ಎಲ್ಲ ದ್ರವಣ ಬರುತ್ತೆ ಅಲ್ವಾ, ಆ ದ್ರವಣವನ್ನು ನಾವು ಒಂದು ಡಬ್ಬಿ ಒಳಗೆ ಹಾಕ್ಕೊಂಡು ಶೇಖರಣೆ ಮಾಡ್ಕೋಬೇಕಾಗುತ್ತೆ. ಅದೇ ಸರ್, 21 ದಿನ ಆದಮೇಲೆ ಅದು ಮೀನೆಣ್ಣೆ ತಯಾರಾಗುತ್ತಲ್ಲ ಸರ್, ಅದನ್ನ ನಾವು ಯಾವ ಥರ ಬಳಸ್ಬೇಕು, ಎಷ್ಟು ಎಮ್ ಎಲ್ ಹಾಕ್ಬೇಕು, ಅದಕ್ಕೆ ನೀರು ಎಷ್ಟು ಹಾಕ್ಬೇಕು, ಅದು ತಿಳಿಸ್ಕೊಡ್ರಿ ಸರ್. 21 ದಿನ ಆದಮೇಲೆ ಈ ದ್ರವಣವನ್ನು ನಿಮಗೆ ಸಿಗುತ್ತಲ್ವಾ, ಈ ದ್ರವಣವನ್ನು 1 ಲೀಟ್ರ್ ನೀರಿಗೆ 5 ml ಬಳಕೆ ಮಾಡಬೇಕಾಗುತ್ತೆ. ಈ ಪ್ರತಿ ಬೆಳೆಗೂ ಕೂಡ ಈ ಒಂದು ಇದೇ ರೀತಿಯಾಗಿ ಯಾವುದೇ ಬೆಳೆಗೆ ಕೊಡ್ರಿ ನೀವು, ಇದೇ ರೀತಿಯಾಗಿ ಕೊಡ್ಬೋದು ನೀವು. ಹೂವು ಕಾಯಿ ಕಟ್ಟುವಂಥ ಸಮಯದಲ್ಲಿ ಯಾವ ಬೆಳೆಗೆ ಕೊಟ್ಟರು ಕೂಡ ಇಳುವರಿ ಹೆಚ್ಚು ಪಡಿಬೋದು ನೀವು ಸರ್. ಕಡಲೆಕಾಯಿಗೆ ಹಾಕ್ತೀವಿ, ಮತ್ತು ಉಳ್ಳಿ ಗಿಡ, ರಾಗಿ, ಸಜ್ಜೆ, ಮತ್ತು ಅಲಸಂದಿ, ಅವಕ್ಕೆಲ್ಲಕ್ಕೂ ಬರುತ್ತೇನೆ ಸರ್. ಈ ಮೀನೆಣ್ಣೆಯನ್ನು ಪ್ರತಿ ಬೆಳೆಗೂ ಬಳಕೆ ಮಾಡ್ಬೋದು. ಈ ಬಿತ್ತನೆ ಮಾಡಿದ 21 ದಿನದ ನಂತರ ಯಾವುದೇ ಬೆಳೆ ಆಗಿರ್ಬೋದು, ನಾಟಿ ಮಾಡಿರ್ಬೋದು ಅಥವಾ ಬಿತ್ತನೆನೂ ಮಾಡಿರ್ಬೋದು, 21 ದಿನ ಆದಮೇಲೆ ಹೂವು ಕಾಯಿ ಟೈಮ್ ಅದು, ಆ ಒಂದು ಟೈಮಲ್ಲಿನೂ ಇದನ್ನ ನಾವು ಪ್ರತಿಯೊಂದು ಬೆಳೆಗೂ ಕೊಡ್ಬೋದು. ನೀವು 1 ಎಕರೆ ಅಂತ ಹೇಳಿದ್ರಿ ಅಲ್ವಾ, 1 ಎಕರೆಗೆ ಈಗ 1/2 ಕೆಜಿ ಮೀನು ಹಾಕಿದ್ದೀವಿ, 1/2 ಎಕರೆಗೆ ಇದು ಬಳಕೆ ಮಾಡ್ಬೋದು. ನೀವು ಕೇಳಿರೋದು 1 ಎಕರೆಗೆ ಕೇಳಿದ್ರ, 1 ಕೆಜಿ ಮೀನು, 1 ಕೆಜಿ ಬೆಲ್ಲ ಈ ಥರ ನೀವು ಮಾಡಿಕೊಂಡ್ರೆ 1 ಎಕರೆಗೆ ಪೂರ್ತಿಯಾಗಿ ಸ್ಪ್ರೇ ಮಾಡ್ಬೋದು. ಇದರಿಂದ ಪ್ರಮಾಣನೂ ಅಷ್ಟೇ, 5 ml 1 ಲೀಟ್ರಿಗೆ ಮಿಕ್ಸ್ ಮಾಡಿಕೊಂಡು 1 ಎಕರೆಗೂ ಕೂಡ ನೀವು ಕೊಡ್ಬೋದು. ಇದನ್ನ ಪ್ರತಿ ಬೆಳೆಗೂ ಬರುತ್ತೆ.